ಹಲೋ ಹಲೋ ಹೇಳಲಿ ಸರ್, ನಾವು ಚಾಮರಾಜನಗರದಿಂದ ಸರ್. ಏನ್ ಬೇಕು? ಹಲೋ, ಏನ್ ಬೇಕು ಸರ್? ಯಾವ್ದೋ ಒಂದ್ ಸ್ವಲ್ಪ ತೊಂದ್ರೆ ಇತ್ತು ಸರ್, ಅದ್ ಕೇಳೋ. ಏನ್ ತೊಂದ್ರೆ? ಸ್ವಲ್ಪ ಆರೋಗ್ಯ ಸಮಸ್ಯೆ ಇತ್ತು ಸರ್, ಅದಕ್ಕೆ ಡಾಕ್ಟರ್ ಹತ್ರ ಹೋಗು. ಡಾಕ್ಟರ್ ಹತ್ರ ತೋರಿಸಿವಿ ಸರ್. ಕರ್ಲಾಡು, ನಾವು ಜೈ ಸಿ ಪಿ ಇಟ್ಟಿದೀವಿ ಸರ್, ಕೆಲಸ ಮಾಡ್ತೇವೆ. ಜೈ ಸಿ ಪಿ ಗಳು ಮಡಗಿನಿ ಸರ್, ಕೆಲ್ಸಕ್ಕೆ ಹೋಯ್ತೀನಿ. ಗೊತ್ತು ನನಗೆ. ಅಲ್ಲಿ ಮರ ಕಡಿದು ನೆಲಸಮ ಮಾಡಿ ಎಷ್ಟು ಹಾವುಗಳು ಕೊಂದಿದ್ಯೋ ನೀನು? ಹೌದೌದು ಸರ್, ಅದಕ್ಕೆ ಸರ್. ಮತ್ತೆ ಗೊತ್ತಿಲ್ಲದೆ ಇದಾಗಿರುತ್ತೆ ಸರ್. ಗೊತ್ತಿಲ್ಲದೆ ಕತ್ತೆ ಜೆಸಿಬಿ ಕೆಳಗೆ ಬಂದು ಎಷ್ಟು ಹಾವುಗಳು ಕೊಂದೆ ಇರ್ತದೆ ನೀವು ಭೂಗರ್ಭ ವಾಸಿಗಳನ್ನ? ಹೌದು, ಮರ ಗಿಡ ಕೆಳದು ಅದೆಲ್ಲ ಮಾಡಿವಿ ಸರ್. ಮತ್ತೆ ಹಾವುಗಳು ಹಿಂಗೆ ಅರ್ಧ ಅರ್ಧ ಆಗ್ಬಿಡುತ್ತಲ್ಲೋ. ಹೌದೌದು ಸರ್, ಆಗದ ಸರ್, ಆ ರೀತಿ ಆಗದ ಸರ್. ಮತ್ತೇನು ಹೇಳಿ ನಾನು ನಿನಗೆ, ನಿನ್ನ ಪಾಪ ಕಟ್ಕೊಳ್ಳಿನೋ ನಾನು? ನಂಗೆ ಗೊತ್ತಿಲ್ಲದೆ ಮಾಡಿರತ್ತಾನ ಸರ್. ನಮ್ಗೆ ಏನ್ ಗೊತ್ತಿಲ್ಲದೆ, ಬುಡ ಸಮೇತ ಮರಗಳು ಕಿತ್ರಿ ದುಡ್ಡುಗೋಸ್ಕರ. ಇವಾಗ ಆ ದುಡ್ಡು ನಿನ್ಗೆ ಆರೋಗ್ಯ ಕೊಡ್ತಿಲ್ಲ, ನಾನೇನ್ ಮಾಡ್ಲಿ? ಏನ್ ಮಾಡೋದು ಸರ್, ಕೆಲ್ಸಕ್ಕಂತ ಹೋಗಿದ್ದು. ದೊಡ್ಡ ದೊಡ್ಡ ಆಲದ ಮರಗಳು, ಅಶ್ವತ್ಥ ವೃಕ್ಷಗಳು, ಏನ ಏನ್ ಯಾವ್ದು ನೋಡ್ಲಿಲ್ವಲ್ರು? ಹೌದೌದು, ಹುಣ್ಸೆ ಮರಗಳನ್ನಂತೂ ನೆಲಸಮ ಮಾಡ್ಬಿಟ್ರಲ್ರೋ ನೀವು. ತಗೊಂಡು ನೀಲಗಿರಿಗಳನ್ನ ಬಿಡ್ಲಿಲ್ಲ ನೀವು, ಯಾವ್ದನ್ನು ಬಿಡ್ಲಿಲ್ಲಪ್ಪ. ನಾನೇನ್ ಮಾಡ್ಲಿ? ನೀನ್ ಜೆ ಸಿ ಬಿ ರವಿ ಅಂತಾನೆ ಫೇಮಸ್ ನೀನು. ಹೌದೌದು ಸರ್. ಇವತ್ತು ನಿನ್ ಬುಡಕ್ ಬಂತ? ಹೌದೌದು ಸರ್. ಆ ಹಾವುಗಳು ಹೆಂಗೆ ತಿರುಚ್ಕೊಂಡು ತಿರುಚ್ಕೊಂಡು ಸಾಯೋ ಪಾಪ, ಒಲವಿಲ್ಲ ಒದ್ದಾಡಿ ಸಾಯ್ತಿತ್ತ ಇಲ್ವಾ ಕಣ್ ಮುಂದೆ? ಹೌದೌದು ಸರ್. ಎಲ್ಲದಕ್ಕೂ ಅಂತಿಲ್ಲೋ ಲೇಯ್. ನಿಜ ಸರ್, ಸತ್ಯ ಅದು. ಹೇಳೋದನ್ನೆಲ್ಲ ಒಪ್ಕೋಬೇಕಲ್ಲ ಸರ್. ಇವಾಗ ಏನಾಗಿದೆ ನಿನ್ನ ಆರೋಗ್ಯ ಹೇಳು. ಸ್ವಲ್ಪ ಬ್ಯಾಕ್ ಪೇನ್ ಸರ್, ನಿದ್ದನೆ ಬರ್ತಾ ಇಲ್ಲ. ಬ್ಯಾಕ್ ಅಂದ್ರೇನೆ ಹಾವು ಕಣ, ಅದನ್ನ ಕುಂಡಲಿನಿ ಅಂತಾರೆ. ಹಾವಿನ ತಲೆ, ಹಾವಿನ ಬಾಲ, ನಮ್ ಬೆನ್ನೆಲುಬು ಅಲ್ಲಿಗೆ ಹೊಡೆದಿದೆ ನೋಡ್ರಿ. ನಿದ್ದೆನೂ ಬರ್ತಾ ಇಲ್ಲಲ್ಲ. ನಿದ್ದೆ ಬರ್ತಾ ಇಲ್ಲ ಸರ್. ಏಯ್ ಪಾಪಿಷ್ಟ ನೀನು. ಸಾಲ ಎಷ್ಟಿದೆ? ಸಾಲ ಇಲ್ಲ ಸರ್, ಸಾಲ ಇಲ್ಲ. ಇವಾಗ ಸಾಲಗಳೆಲ್ಲ ತೀರ್ದು ಸರ್, ಫೈನಾನ್ಸ್ ಗಳು ಮಾಡಿದ್ದು ತೀರ್ದು. ಇವಾಗ ಮತ್ತೆಷ್ಟು ಮಾಡ್ತೀಯ? ಏನ್ ಸರ್? ಇನ್ನೆಷ್ಟು ಮಾಡ್ತೀಯ ಸಾಲ? ಇನ್ನು ಸಾಲ ಆಗಲ್ಲ ಸರ್, ನಮ್ ನಡಸಕ್ ಆಗಲ್ಲ ಸರ್, ಸಾಲ ಮಾಡಕ್ ಆಗಲ್ಲ. ಜೆ ಸಿ ಬಿ ಏನ್ ಮಾಡ್ತೀಯ? ಅದೇ ನಡಸ್ತಾವನಿ ಸರ್, ಕೆಲ್ಸ ಪಲ್ಸಕ್ ಹೋಯ್ತಾವನಿ. ಮತ್ತೆ ಅದೇ ಗತಿ ಅಲ್ವಾ, ಅದೇ ಮರ ಕಡಿಯೋದು, ಅದೇ ಹಾವು ಕೊಲ್ಲೋದು. ಇಲ್ಲ ಈಗ ಹಾವು ಸಿಕ್ಕಿದ್ರೆ ಬಿಟ್ಬಿಡ್ತಾವೆ ಸರ್, ಮೊದಲು ಗೊತ್ತಾಯ್ತಿರ್ಲಿಲ್ಲ. ಅದ ಹಿಂಗ ಬಿಟ್ಬಿಡ್ತೀರಿ ನೀವು? ಭೂಮಿಯಲ್ಲಿರೋ ಹಾವು ಹೆಂಗ್ ಗೊತ್ತಾಗತ್ತ ನಿಮ್ಗೆ? ಅದೇ ಭೂಮಿ ಏಟ್ ಆಗದೇ ಏನಿಲ್ಲ ಸರ್, ಈಗ ಬೇರೆ ಬೇರೆ ಕಡೆ ಸಿಕ್ಕಿದ್ರೆ ಒಡೆಯಲ್ಲ. ಅಂದಾಜ್ ಹೇಳಿ ಎಷ್ಟು ಹಾವು ಕೊಂದಿರ್ಬೋದು ನೀನು? ಸುಮಾರು ಕೊಂದಿನಿ ಸರ್. ಹೇಳಲ್ಲ ಈ ನಂಬರ್ ಹೇಳು. ತಮಿಳುನಾಡಲೆಲ್ಲ ಅಲ್ಲಿ ಕೆಲಸ ಮಾಡಾಗೆಲ್ಲ ಸುಮಾರು ಸರ್, ಆ ಮಣ್ಣು ಅವ್ರ ರೀತಿ ಸಿಕ್ತಿತ್ತು ಭೂಮಿ ಒಳಗೆ. ಅದೇ ಎಷ್ಟು ಕೊಂದಿರ್ಬೋದು ಹೇಳು? ನೂರು ಅಷ್ಟೇನಾ? ನೂರು ಜಾಸ್ತಿನೇ ಕೊಂದಿರ್ಬೋದು ಸರ್, 10 ವರ್ಷ ಕೆಲಸ ಮಾಡಿವಿ. ಅಂದಾಜು ಹೇಳಿ ಎಷ್ಟು ಕೊಲೆ ಮಾಡಿರ್ಬೋದು? ಅಂದಾಜು ಜಾಸ್ತಿ ಇರ್ಬೋದು ಸರ್, 300-400 ಇರ್ಬೋದು. ನಿನಗೆ ಮನೆಗೆ ಬಂದು ಬೇಜಾರ್ ಆಗ್ತಿರ್ಲಿಲ್ವ ಕೊಂದು ಬಿಟ್ಟು? ಬೇಜಾರ್ ಆಯ್ತಿತ್ತು ಸರ್, ಅದು ಬಕೀಟ್ ನೊಳಗೆ ಸಿಕ್ಕಂಡ ಅರ್ಧಂಪರ್ದ ಏಟ್ ಆಗ್ಬಿಡ್ತಿತ್ತಲ್ಲ ಸರ್. ಹೋಗ್ಲಿ, ಜೋಡಿ ಹಾವುಗಳನ್ನ ಕೊಂದಿದ್ಯಾ? ಜೋಡಿ ಹಾವು ಇಲ್ಲ ಸರ್, ಆ ರೀತಿ ಕೊಂದಿಲ್ಲ. ಮರಿ ಹಾವುಗಳು ಜೊತೆ ಇರೋ ತಾಯಿ ಹಾವುಗಳನ್ನ ಕೊಂದಿದ್ಯಾ? ಅವೇನ್ ನನ್ಗ ಇದ್ ಮಾಡಿಲ್ಲ ಸರ್, ಗೊತ್ತಿಲ್ಲ ಅವೆಲ್ಲ ಹೆಂಗೆ ಅಂತ. ಓಕೆ, ಬೇರೆ ಯಾವ ಪ್ರಾಣಿಗಳು ಕೊಂದಿದ್ಯಾ? ಅಷ್ಟೇ ಅಷ್ಟೇ ಸರ್, ಹಾವುಗಳು ಮಾತ್ರ, ಬೇರೆ ಪ್ರಾಣಿಗಳ ಮನೆ. ಮರಗಳು? ಮರಗಳು ಕಿತ್ತೀನಿ ಸರ್, ಬಾರ್ ಮರಿ ಮರ, ಹಳ್ಳಿ ಮರ, ಆಲ್ದ ಮರ. ಎಷ್ಟು ಮರ ಕಿತ್ತಿರ್ಬೋದು? ಸಾವಿರಾರು ಮರ ಕಿತ್ತಿರ್ಬೋದು. ಅಪಿಷ್ಟ ಥೂ, ನಿಂದು ಒಂದು ಬದುಕ. ಕೆಲ್ಸಕ್ಕೆ ಹೋಗಿ ಮಾಡಿರೋದು ಸರ್, ನಾವೇನು ಬೇಕು ಅಂತ ಮಾಡಿದ್ರು. ಥೂ, ಇಡಪ್ಪ. ರೋಡ್ ಸೈಡ್ಲೆಲ್ಲ ಇರುತ್ತದಲ್ಲ ಸರ್, ಅವನ್ನೆಲ್ಲ ಅವರು ಕೆಲಸ ಮಾಡಕ್ ತಿಳಿಸಿರ್ತಾರ. ಎಷ್ಟು ಜೆ ಸಿ ಬಿ ಇಟ್ಟಿದ್ಯಾ?
ನಾನು ಎರಡು ಇಟ್ಟಿದ್ದೇನೆ ಸಿಗ ನಾಚಿಕೆ ಇಲ್ಲದ ಬದುಕಿನಿಂದ ನಿನ್ನಿಂದ ನಿನ್ ಮಕ್ಕಳಿಗೆ ಎಲ್ಲಾರ್ಗೂ ತೊಂದರೆ ಬಂತಲ್ಲ ಅದಕ್ಕೆ ಅವ್ರಿಗೆ ತೊಂದರೆ ಬರಬಾರ್ದು ನಿಮ್ಮನ್ನ ಇದ್ ಮಾಡ್ತದೆ ನನ್ಯಾಕಲ್ಲ ತುಂಬಾ ಬೇಜಾರಾಗ್ತಾ ಇದೆ ನನಗೆ ನನ್ನ ಯಾಕೆ ಇಳಿತೀರಿ ನೀವು ಮಾಡಿರೋ ಪಾಪಕ್ಕೆ ಏನ್ ಮಾಡಿ ಸರ್ ವಿಡಿಯೋ ಗಿಡಿಯೋ ನೋಡಿದು ನಿಮ್ದ ಫೋನ್ ನಂಬರ್ ಹೆಂಗೆ ಕಲೆಕ್ಟ್ ಮಾಡ್ಕೊಂಡು ಇದ್ ಮಾಡ್ಕೊಂಡು ಮಾಡಿದೆ ಸರ್ ಕುಳ್ಳೂರ್ಲಿ ಒಬ್ಬರು ಕೊಟ್ಟರು ಫೋನ್ ನಂಬರ್ ಒಂದು ವರ್ಷದಿಂದ ಹುಡುಕ್ತಿದೆ ಮೂರ್ ಜನ ಹೆಣ್ಮಕ್ಳೆ ಸರ್ ಯಾರು ಒಂದು ಪರಿಹಾರ ಹೇಳಿ ಸರ್ ಏನಂತ ಹೇಳಿ ನಾನು 300 kilo ಉದ್ದ 300 kilo ಉದ್ದ ಅರವತ್ತು ಕಿಲೋ ಇದು 300 kilo ಹುರುಳಿ ಅನ್ನ 60 kilo ಹುರುಳಿ 300 kilo ಇದ್ದು 60 kilo ಹುರುಳಿ ಹೇಳಿ ಬರ್ಕ 300 kilo ಉದ್ದು 60 kilo ಉಳ್ಳಿ 100 kilo ಉಪ್ಪು 100 kilo ಉಪ್ಪು ಮತ್ತೆ 110 kilo ಬೆಲ್ಲ 110 kilo ಬೆಲ್ಲ ಇಷ್ಟು ತಗೊಂಡು ಚೆನ್ನಾಗಿ ಪೌಡರ್ ಮಾಡ್ಕೊಳ್ಳಿ ಆ ಪೌಡರ್ನ ಸಿಕ್ಕ ಸಿಕ್ಕ ಜಮೀನುಗಳಲ್ಲಿ ಪಾಪ ಎಲ್ಲೆಲ್ಲಿ ಹಾವುಗಳಿರುತ್ತೋ ಅಲ್ಲೆಲ್ಲ ಚೆಲ್ಕೊಂಡು ಬನ್ನಿ ತಪ್ಪಾಯ್ತು ನಿಮ್ಮನ್ ಕೊಂದಿದ್ ತಪ್ಪಾಯ್ತು ಅಂತ ಮರಗಳಿಗೆ ಮರದ ಬುಡುಗಳಿಗೆ ಎಲ್ಲ ಹಾಕೊಂಡ್ ಬನ್ನಿ 1000 ಮರಕ್ಕಾದ್ರೂ ಸ್ವಲ್ಪ ಸ್ವಲ್ಪ ಒಂದೊಂದು ಹಿಡಿ ಹಾಕು ಬುಡಕ್ಕೆ ಇದನ್ನ ಪಾಪ ಕಳ್ಕೋ ಫಸ್ಟ್ ಮತ್ತೆ JCB ಅವರೆಲ್ಲ ಗೊತ್ತಲ್ಲ ನಿನ್ಗೆ ಗೊತ್ತು ಗೊತ್ತು ಎಲ್ಲ ಗೊತ್ತು ನಿಂದೊಂದು ಪಾಂಪ್ಲೆಟ್ ಮಾಡು JCB ಆಪರೇಟರ್ಸ್ ಗೆ ಮನವಿ ನಾನು ಮಾಡಿಕೊಂಡು ಪಾಪ ನೀವು ಮಾಡಬೇಡಿ ದಯವಿಟ್ಟು ಹಾವುಗಳನ್ನ ಮರಗಳನ್ನ ಕೊಲ್ಲಬೇಡಿ ನೀವು ಎಷ್ಟೇ ದುಡ್ಡು ಮಾಡಿದ್ರು ಆ ದುಡ್ಡು ನಿಮ್ಮನ್ನ ಕಾಪಾಡಲ್ಲ ನೀವು ಇದನ್ನ ಉಳಿಸಿ ಅಂತ ಹೇಳಿ ಅವ್ರನ್ನ ಕೇಳ್ಕೊಳ್ಳಿ ಅವಾಗ ಅದು ಆ ಬರೆದಿರೋ ಪತ್ರ ಅವ್ರಿಗೆಲ್ಲ ಕೊಡು ಅವಾಗ ಅವ್ರ ಪಾಪ ಕಡಿಮೆ ಮಾಡಿ ನಿನ್ನ ಪಾಪ ಕಳೀತಾರೆ ದೇವ್ರು ಇಷ್ಟು ಮಾಡು ಒಳ್ಳೇದಾಗತ್ತೆ ನಿನ್ಗೆ ಅದೇ ಮನೆ ಬೇರೆ ಕಟ್ಟಿಲ್ಲ ಸರ್ ಸ್ವಂತ ಮನೇನೆ ಕಟ್ಟಿಲ್ಲ ಅದಾದ್ಮೇಲೆ ನಿನ್ ಕಟ್ಟಡ ಶುರು ಆಗೋದು ಆ ಮರ ಆ ಮನೆ ಕಟ್ಟೋದಕ್ಕೂ ಮರ ಕಡಿಬೇಡ ಅಲ್ಲಿರೋ ಜಾಗದಲ್ಲಿಯೇ ಹಂಗೆ ಕಟ್ಟು ಮರ ಇದ್ರೆ ಮರ ನುಳಿಸ್ಕೊಂಡೆ ಕಟ್ಟು ನಿಂಗ್ ದುಡ್ಡು ಇದ್ರು ಕೂಡ ಕಟ್ಟಕ್ಕೆ ಆಗ್ತಿಲ್ಲ ಇದೆಲ್ಲ ಮಾಡಿ ಸರಿ ಹೋಗ್ಬಿಡುತ್ತೆ ಸರಿ ಆಯ್ತು